ತಲೆ ಎಲ್ಲ ಬೋಳಿಸಿದ್ದಾರೆ, ನಮ್ಮ ಮರ್ಯಾದೆ ತೆಗೆದಿದ್ದಾರೆ ಅಂತೇಳಿ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಒಂದು FIR ಆಗ್ಬಿಡುತ್ತೆ ನನ್ನ ಮೇಲೆ, ಬೇಲ್ ತಗೊಂಡು ಹೊರಗಿದ್ದೀನಿ. ಸಂಘಟನೆ ಮಾಡ್ತೀವಿ, ಯಾಕಂದ್ರೆ ಸೆಕ್ಯೂರಿಟಿ ಕಂಪ್ನಿಲಿ ಒಬ್ಬರದ್ದು ಸಾಯ್ತಾರೆ, ಡೆತ್ ಆಗ್ತಾರೆ ಇದೇ ಟೋಲಲ್ಲಿ, ಅವಾಗ ಬಂದು ಕನ್ನಡ ಪರ ಹೋರಾಟಗಾರರು ನನ್ನ ಮೇಲೆ ಅಲ್ಲೇ ಮಾಡ್ತಾರೆ. ಅಪ್ಪು ಸರ್ ಬಗ್ಗೆ ಹೇಳೋದಾದ್ರೆ, ಇಷ್ಟು ಜನ ಅವರಿಗೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅಂತ ಗೊತ್ತಾಗಿದೆ, ಅವ್ರ ಸತ್ತ ಮೇಲೆ ಇದೇ ಪ್ರೀತಿ ವಿಶ್ವಾಸ ಮುಂಚೆನೆ ಕೊಟ್ಟಿದ್ದಿದ್ರೆ ದೇವ್ರು ಇನ್ನೊಂಚೂರು ಆಯ್ಸ್ಕೊಡೋದೇನೆ. ನಿಮಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ರೆ ನೀವು ಆಶ್ರಯ ಕೊಡ್ತಾ ಇರೋರಲ್ಲಿ ಯಾವ ತರ ನೀವು ಆ ಒಂದು ಪ್ರೀತಿನ ಕಂಡ್ಕೊಳ್ತಾ ಇದ್ದೀರಾ ಅಂತ? ಸ್ವಾರ್ಥದ ಜೀವನಕ್ಕೆ ನಾನು ಬಲಿಯಾಗಿದ್ದೆ. ಈಗ ಯಾವ ತರ ಅನ್ಸಿದ್ಯಾ, ಯಾಕೆ ಇದು ಸಾಕು ನಮ್ಗೆ? ಮಾರ್ಚ್ 10 2022 ಅವತ್ತು ನನ್ನ ಮಗಳನ್ನ ಬಿಟ್ಟೋದ್ಲು. ಅವತ್ತು ಅನ್ಕಂಡೆ ಎಲ್ಲ ಸುಖ ಕೊಡೋಕೆ ಹೋಗಿ ನನ್ನ ಸುಖ ಕಳ್ಕೊಂಡೇನೋ.